प्रज्वल रेवन्ना जो भाग गया भगोड़ा, उसको इंडिया लाकर जो 3000 वीडियो बनाया है हमारी माँ बहन बेटियों का, ऐसी महिला के साथ वो दरिंदे ने हैवानियत की है जो उसके दादी की उम्र थी। ಪ್ರಜ್ವಲ್ ರೇವಣ್ಣ ಅಂತ ಕಾಮುಕನಿಗೆ ಅವಕಾಶ ಕೊಟ್ಟಿದ್ದಾರೆ, ಅವನ ಪರವಾಗಿ ಬಂದು ಪ್ರಚಾರ ಮಾಡ್ತಾರೆ ಪ್ರಧಾನಮಂತ್ರಿ ಅವರು। ಅರೆ ಪಾಗಲ್ ಇನ್ಸಾನ್, ಚಾಯ್ ಬೇಚನೆ ವಾಲೆ ಇನ್ಸಾನ್, ತೂ ಜೋ ಹೈ ನಾ ಐಸೆ ಐಸೆ ಲೋಗೋ ಕೋ ತರೀಫಾ ಲೋಗೋ ಕೋ ಸೇ ದಿಯಾ ತೋ ಬೇಟಿ ಬಚಾಓ ಬೇಟಿ ಪಡಾಓ ಬರ ರಹಾ, ಯೆ ಕ್ಯಾ ಮಜ್ರಾ ತೇರಾ ಬೇಟಿ ಬಚಾಓ ಬೇಟಿ ಪಡಾಓ ಅಂತೆ। ಕುಮಾರಸ್ವಾಮಿ ಅವರೇ ಹೇಳ್ತಾರೆ, ರೇವಣ್ಣ ಫ್ಯಾಮಿಲಿ ನಾವು ಬೇರೆ, ನಾವು ಬಹಳ ಸುಸಂಸ್ಕೃತರು, ಅವರು ಅನ್ಕಲ್ಚರ್ಡ್ ಅಂತ ಅವರೇ ಹೇಳ್ತಾರೆ। This video presented by Sabha International School Gulbarga, students getting both Islamic and modern education from well-qualified teachers. Indoor and outdoor games and receive care from dedicated staff. Air conditioners, smart classes, admission are now open. Contact for more details. गुलबर्गा कांग्रेस महिला विंग की जानिब से सेक्स स्कैंडल केस में प्रज्वल रेवन्ना के खिलाफ जबरदस्त एहतजाज कर इमीडिएट गिरफ्तारी की मांग की गई है। कर्नाटका स्टेट वुमेन विंग की प्रेसिडेंट डॉक्टर पुष्पा अमरनाथ की लीडरशिप में गुलबर्गा वुमेन विंग के तमाम महिलाएं इस एहतजाज में शामिल होकर नाराजगी जाहिर किए हैं। प्रज्वल रेवन्ना जेडीएस सुप्रीमो हसदी देवीगौड़ा का ग्रैंडसन है, जो हासान से एमपी था और इस बार भी एमपी इलेक्शन में हासान से जेडीएस बीजेपी अलायंस का कैंडिडेट बनाया गया है। गुलबर्गा कांग्रेस पार्टी ऑफिस से अन्नपूर्णा क्रॉस टाउन हॉल तक पैदल मार्च कर जबरदस्त एहतजाज किया गया है। कांग्रेस वुमेन विंग से महिलाओं ने एहतजाज के दौरान कहा, यह मोदी का परिवार है जो बेटी बचाओ का नारा लगाकर बेटियों के साथ बलात्कार करते आ रहा है। कई महिलाओं के साथ बलात्कार कर 3000 के करीब वीडियो रिकॉर्ड कर महिलाओं के साथ खिलवाड़ करने वाले प्रज्वल रेवन्ना को जल्द गिरफ्तार कर सजा देने की मांग की गई है। इस एहतजाज के जरिए महिलाओं ने मजीद क्या कहा, जानने के लिए आप इस वीडियो को एंड तक जरूर देखें। जैसे कि हम देखते हैं कि मोदी जी जो अपना परिवार कहते हैं, उनके परिवार में कौन कौन शामिल है, उनके परिवार में कुलदीप सिंगर, ब्रिजभूषण सिंह, जो आरटी सेल के जो भी उनके बीजेपी के आरटी सेल के जो भी मेंबर हैं, जो रेप केस में शामिल है, उन हर किसी के साथ रेप करते हैं, उन हर उस व्यक्ति के साथ बीजेपी और मोदी सरकार उनके सपोर्टर्स बन के खड़े होते हैं। ये समझ में आता है कि उन्होंने बेटी बचाओ तो बोले हैं, किससे बचाओ बोले हैं, बीजेपी से बचाओ बोले हैं, तो हम समझे नहीं। उन्होंने बेटी बचाओ बोले हैं, बेटी बचाओ का नारा लगाकर बीजेपी से बचाओ बोले हैं, इसलिए वो हर हमेशा जो रेप करता है, जो महिलाओं के साथ ज्यादती करता है, हर उस इंसान के साथ मोदी सरकार खड़े भी रहती है। उसमें और एक नाम शामिल हुआ है, वो हैवान का नाम है प्रज्वल रेवन्ना। हम ये रिक्वेस्ट करते हैं कि प्रज्वल रेवन्ना जो भाग गया भगोड़ा, उसको इंडिया लाकर जो 3000 वीडियो बनाया है हमारी माँ बहन बेटियों का, उसे को इसी तरह 3000 सड़कों पे उसको लिड़ाता हुआ वीडियो बनाना बहुत जरूरी है, उस इंसान को सजा देना बहुत जरूरी है। ನಾವು ಸಂತ್ರಸ್ತ ಮಹಿಳೆಯರ ಪರವಾಗಿ ಮಾಡಿದೀವಿ, ಎಲ್ಲಾ ಮಹಿಳೆಯರು ಈ ದೇಶದ ಮಹಿಳೆಯರ ಪರವಾಗಿ ಮಾಡಿದೀವಿ। ಬಿಜೆಪಿ ಸರ್ಕಾರ ಬಂದಾಗಿಂದ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಕೊಲೆಗಡುಕರು ಏನು ಅತ್ಯಾಚಾರಿಗಳಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ, ಸಂಸತ್ ಮನೆಗೆ ಹೋಗ್ಲಿಕ್ಕೆ ಪ್ರಜ್ವಲ್ ರೇವಣ್ಣ ಅಂತ ಕಾಮುಕನಿಗೆ ಅವಕಾಶ ಕೊಟ್ಟಿದ್ದಾರೆ, ಅವನ ಪರವಾಗಿ ಬಂದು ಪ್ರಚಾರ ಮಾಡ್ತಾರೆ ಪ್ರಧಾನಮಂತ್ರಿ ಅವರು। ಅದೇ ಒಂದೇ ಒಂದು ಮಾತನ್ನ, ಒಂದೇ ಒಂದು ಟ್ವೀಟ್ ಅನ್ನ ನಮ್ಮ 3000 ಹೆಣ್ಣು ಮಕ್ಕಳು ಇವತ್ತು ಪೆನ್ ಡ್ರೈವ್ ಅಲ್ಲಿ ಸಿಗಾಕೊಂಡಿದಾರಲ್ಲ, ಆ ಪ್ರಕರಣದಲ್ಲಿ ಸೆಕ್ಸ್ ಸ್ಕ್ಯಾಂಡಲ್ ಅಲ್ಲಿ ಅವ್ರ ಪರವಾಗಿ ಒಂದೇ ಒಂದು ಸಮಾಧಾನದ ಮಾತಾಡೋದಿಲ್ಲ, ನಿಮ್ ಪರವಾಗಿ ನಾವು ಇದೀವಿ ಅಂತ ಆ ಕಾಮುಕನಿಗೆ ರಕ್ಷಣೆ ಕೊಡ್ಲಿಕ್ಕಾಗಿ ಈ ದೇಶ ಬಿಟ್ಟು ಹೋಗಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ। ಆ ಎಲ್ಲೋ ಹೋಗಿರ್ತಕ್ಕಂಥ ಅವನನ್ನ ಎಡೆಮುರಿ ಕಟ್ಟಿಗೆ ಎಳ್ಕೊಬಂದು ಅವನಿಗೆ ಉಗ್ರ ಶಿಕ್ಷೆಯನ್ನ ನೀಡ್ತಕ್ಕಂಥ ಕೆಲಸವನ್ನ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಮಾಡಬೇಕಾಗಿದೆ। ಯಾಕಂದ್ರೆ ಇಂಟರ್ಪೋಲ್ ಜೊತೆ ಮಾತಾಡಿ ಈ ಅವಕಾಶವನ್ನ ಮೋದಿ ಅವರು ಇಷ್ಟಲಾಗ್ಲೇ ಮಾಡಬೇಕಾಗಿತ್ತು, ಒಂದೇ ಒಂದು ಮಾತನ್ನ ಅವ್ರು ಆಡೋದಿಲ್ಲ। ಮಹಿಳೆಯರು ಬಿಜೆಪಿ ಮಹಿಳಾ ನಾಯಕರಿಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ಲ, ಬೇರೆ ವಿಚಾರಗಳಿಗೆ ಬಂದು ಬೀದಿನಲ್ಲಿ ಬಿದ್ದು ಒದ್ದಾಡ್ತಾರೆ, ಕುಗಾಡ್ತಾರೆ। ಇವತ್ತು ನಾಲ್ಗೆ ಬಿದ್ದೋಗಿದೆಯಾ, ನಾಲ್ಗೆ ಸತ್ತೋಗಿದೆಯಾ ಅವ್ರಿಗೆ, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ। ತಾರಕ ಇರ್ಬೋದು, ಶೋಭಕ ಇರ್ಬೋದು, ಎಲ್ಲಿದ್ದೀರಾ ನೀವೆಲ್ಲ? ಸ್ಮೃತಿ ಇರಾಣಿ ಅವ್ರು ಇರ್ಬೋದು, ಎಲ್ಲಿದ್ದೀರಾ? ಯಾಕೆ ನೀವು ಮಾತನಾಡ್ತಿಲ್ಲ, ಒಂಚೂರು ಮಾತನಾಡ್ತಿಲ್ಲ? ಈ ಚುನಾವಣೆ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ NDA ಮೈತ್ರಿಕೂಟದ ಒಂದು ಸಂಸದರಾಗಿ ಇವತ್ತು ಮತ್ತೆ ಚುನಾವಣೆಗೆ ನಿಂತಿದ್ದಾರೆ। ಕೇಂದ್ರ ಸರ್ಕಾರ ಈಗಾಗಲೇ ಮಹಿಳೆಯರ ವಿರೋಧಿ ಅಂತ ಒಂದು ದೊಡ್ಡ ಪಟ್ಟಾಕಿದೆ, ರೈತರ ವಿರೋಧಿ ಅಂತ, ದಲಿತರ ವಿರೋಧಿ, ಎಲ್ಲ ಒಂದು ಕೆಳವರ್ಗದ ಮತ್ತು ಶೋಷಿತ ವರ್ಗದ ವಿರೋಧಿ ಅಂತ ಪಟ್ಟ ಕಟ್ಕೊಂಡು, ಮತ್ತು ಯಾವುದೇ ಒಂದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅದು ನಡೀತಾ ಇಲ್ಲ, ಅವ್ರದ್ದೇ ಆದಂಥ ಒಂದು ಸರ್ವಾಧಿಕಾರನ ಧೋರಣೆ ಅಂತ ಇರುವಂಥ ಸಂದರ್ಭದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣನವರ ಒಂದು ಏನು ಮಹಿಳೆಯರ ಮೇಲೆ ಅತ್ಯಾಚಾರದ ಕರ್ಮಕಾಂಡ ಭುಗಿಲೆದ್ದಿದೆ। ಇವತ್ತು ನಾಗರಿಕ ಸಮಾಜ ಇಡೀ
ದೇಶ ತಲೆ ಬಗ್ಗಿಸುವಂತ ಸಂದರ್ಭದಲ್ಲಿ ಇವತ್ತು ನಾವು ನೂರಾರು ವರ್ಷಗಳ ಹೋರಾಟ ಮಾಡಿ ಮಹಿಳೆಯರ ಒಂದು ಬದುಕಿಗೆ ಗೌರವವಾಗಿ ಸ್ವಾಭಿಮಾನವಾಗಿ ಗರ್ವವಾಗಿ ಧೈರ್ಯವಾಗಿ ನಾವು ಮುಕ್ತವಾದಂತ ಒಂದು ಸಮಾಜದಲ್ಲಿ ಓಡಾಡುವಂತ ಒಂದು ವ್ಯವಸ್ಥೆಯನ್ನ ನಾವು ಕಾಂಗ್ರೆಸ್ ಅವರು ನಿರ್ಮಾಣ ಮಾಡಿದ್ರೆ ಇವರು ಅದನ್ನ ಒಡಿಲಿಕ್ಕೆ ಅದೇ ಹೆಣ್ಣು ಮಕ್ಕಳನ್ನ ಅಧಿಕಾರದಲ್ಲಿ ಇರುವಂತವ್ರನ್ನ ಉನ್ನತ ಸ್ಥಾನದಲ್ಲಿರುವಂತ ಇವ್ರ ಕೈ ಕೆಳಗೆ ಕೆಲಸ ಮಾಡುವಂತ ಅಧಿಕಾರಿಗಳನ್ನ ಕೂಡ ಇವರು ಅವರ ಒಂದು ಈಚೆಗೆ ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅವರಿಗೆ ಶಿಕ್ಷೆಗೆ ಗುರಿ ಆಗ್ಬೇಕು. ನಮ್ಮ ಕುಮಾರಸ್ವಾಮಿ ಅವರು ಮಹಿಳೆಯರ ಬಗ್ಗೆ ಎಷ್ಟು ಒಂದು ನೀಚವಾಗ ಒಂದು ಮಾತನ್ನು ಹೇಳಿದ್ರು. ಅವರು ನಮ್ಮ ನಿಮ್ಮ ಗ್ಯಾರಂಟಿಯ 2000 ಗ್ಯಾರಂಟಿಲಿಂದ ನಮ್ಮ ಮಹಿಳೆಯರು ದಾರಿ ತಪ್ತಾ ಇದ್ದಾರಂತ ಹೇಳಿದ್ರು. ಮತ್ತು ರೇವಣ್ಣ ಅವರ ಮಿಸ್ಸಸ್ ಒಂದು ಗಾಡಿ ಒಂದು ಆಕ್ಸಿಡೆಂಟ್ ನಲ್ಲಿ ಸುಮಾರು ತಾವು ನೋಡಿರ್ಬೇಕು ಎಷ್ಟು ಕೀಳಾಗಿ ಮಾತಾಡಿದ್ರು. ಅವರು ಎಷ್ಟು ಒಂದು ನನ್ನ ಗಾಡಿ ನನ್ನ ಹಾಳಾಯ್ತು, ಆದ್ರೆ ಆ ಆ ಒಂದು ಆ ಮಗುಗೆ ಒಂದು ಪೆಟ್ಟು ಹತ್ತಿದ್ದು ನೋಡಿಲ್ಲ, ಅವ್ರದ್ದು ಗಾಡಿದ ಬಗ್ಗೆ ಯೋಚನೆ ಮಾಡಿದ್ರು. ಇಂಥ ಒಂದು ಕುಟುಂಬ ದೇವೇಗೌಡರು ಒಂದು ಮಣ್ಣಿನ ಮಗ ಅಂತ ಹೇಳ್ಕೊಂಡು ಅದು ಎಲ್ಲ ಒಂದು ಬಹಳ ನಮಗೆ ನೋವಾಗಿದೆ. ಇಂಥ ಒಂದು ಈ ಪ್ರಜ್ವಲ್ ರೇವಣ್ಣ ಅವರು ಈ ಅಷ್ಟು ಒಂದು ಕೀಳಾಗಿ ಭಾವನೆಯಿಂದ ಇವತ್ತು ಮಹಿಳೆಯರಿಗೆ ಒಂದು ಅತ್ಯಾಚಾರವನ್ನು ಮಾಡಿ ನಮ್ಮ ಎಲ್ಲ ಮಹಿಳೆಯರಿಗೆ ಒಂದು ಕಲಂಕವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಅವರು ಬರೋ ದಿನಗಳಲ್ಲಿ ಇದೇ ನಿಮ್ಮ ಮೀಡಿಯಾದು ವತಿಯಿಂದ ನಾನು ಕೇಳ್ತಾ ಇದ್ದೀನಿ, ನಮ್ಮ ದೇಶದ ಎಲ್ಲ ನಮ್ಮ ಮಹಿಳೆಯರು ಇವತ್ತು ನಾವು ಹೋರಾಡಬೇಕು. ತಾವೆಲ್ಲರೂ ಒಂದು ಮನೆ ಬಾಗಿಲಿಂದ ಹೊರಗೆ ಬಂದು ಇಂಥ ಕಾಮುಕರಿಗೆ ನಾವು ತಕ್ಕ ಪಾಠ ಕಲಿಸ್ಕೊಡ್ಬೇಕಂತ ನಾ ಈ ಮಹಿಳೆಯರಿಗೆ ನಾನು ಕೈ ಜೋಡಿಸಿ ಕೇಳ್ತೇನೆ. ಜೋ ಹಾಸನ್ ಕಾ ಜೋ ಎಂಪಿ ಕ್ಯಾಂಡಿಡೇಟ್ ಹೈ ಜೋ ನೀಚ ಇನ್ಸಾನ್ ಗಂದಾ ಘಟಿಯಾ ನೀಚ ಇನ್ಸಾನ್ ಜಿಸ್ಕೆ ಘರ್ ಮೇ ಮಾ ಔರ್ ಬೇಟಿ ನಹಿ ಹೈ ಜಹಾಂ ತಕ್ ಕಿ ಉಸ್ಕಿ ಮಾ ಭಿ ಪಾಲಿಟಿಕ್ಸ್ ಮೇ ಉಸ್ಕಾ ಬಾಪ್ ಭಿ ಪಾಲಿಟಿಕ್ಸ್ ಮೇ ಉಸ್ಕಾ ದಾದಾ ಔರ್ ಉಸ್ಕಾ ಚಾಚಾ ಭಿ ಪಾಲಿಟಿಕ್ಸ್ ಮೇ ಹೈ ಯೇ ತಮೀಜ್ ಯಾ ತಹಜೀಬ್ ಸಿಖಾ ನಹೀ ಸಕ್ತೇ. 2900 ಲೇಡೀಸ್ ಕೆ ಸಾಥ್ ಜೋ ಬಲಾತ್ಕಾರ ಕರೆಯಾ ಜೋ ವೀಡಿಯೋಸ್ ಹೈ ಅಭಿ ಭಿ 5 ಲೇಡೀಸ್ ಜೋ ಉಸ್ಕೆ ಘರ್ ಪೇ ಹೈ 4-5 ಸಾಲ್ ಸೇ ಐಸೇ ಕ್ಯಾಂಡಿಡೇಟ್ ಕೋ ತುಮ್ ಲೋಗ ಎಂ ಪಿ ಕ್ಯಾಂಡಿಡೇಟ್ ದೇತೇ ಹೈ ರಿಕ್ವೆಸ್ಟ್ ಹೈ ಕೆ ಯೇ ವಾರ್ನಿಂಗ್ ದೇತೀ ಹೂ ಅರೆ ಪಾಗಲ್ ಇನ್ಸಾನ್ ಚಾಯ್ ಬೇಚನೆ ವಾಲೆ ಇನ್ಸಾನ್ ತೂ ಜೋ ಹೈ ನಾ ಐಸೇ ಐಸೇ ಲೋಗೋ ಕೋ ತರಿಪಾರ ಲೋಗೋ ಕೋ ಐಸೇ ದಿಯಾ ತೋ ಬೇಟಿ ಬಚಾಓ ಬೇಟಿ ಪಢಾಓ ಬೋಲ್ ರಹಾ ಯೇ ಕ್ಯಾ ಮಾಜ್ರಾ ತೇರಾ ಬೇಟಿ ಬಚಾಓ ಬೇಟಿ ಪಢಾಓ ಬೋಲ್ ಕೆ ತೇರಿ ಬಾತ್ ಹಮ್ ಲೋಗ್ ನಹೀ ಸಮಝ ಸಕೆ ಆಪ್ ತೇರಿ ಬಾತ್ ಹಮಕೋ ಸಮಝ್ನೆ ಕೆ ಲಿಯೆ ಆಯಾ ಯೇ ಹಾಸನ್ ಕಾ ಜೋ ಕ್ಯಾಂಡಿಡೇಟ್ ಹೈ ಇಸ್ಕೋ ಹಮ್ ಬಾಯ್ಕಾಟ್ ಕರ್ತೇ ಹೈ ಔರ್ ಹಮಾರ ಕೋ ಇಸ್ಸೇ ಖತ್ರಾ ಹೈ ಜೋ ಔರತ್ ಬೇಟಿ ಕಿ ಇಜ್ಜತ್ ನಹೀ ಕರ್ತಾ ಮರ್ಯಾದಾ ನಹೀ ಕರ್ತಾ ಜೋ 2900 ವೀಡಿಯೋಸ್ ಹೈ ಉಸ್ಕೆ ಉಪರ್ ವೈರಲ್ ಹುಯೆ ಸರ್ ಔರ್ ಅಭಿ ಭಿ ಇಸ್ಕೆ ಘರ್ ಮೇ 5 ಲೇಡೀಸ್ ಹೈ ಜೋ ಉಮರ್ ಕೆ ಲಿಹಾಜ್ ಸೇ ಜ್ಯಾದಾ ಉಮರ್ ಮೇ ಹೈ ಹಮಾರೇ ಪ್ರೈಮ್ ಮಿನಿಸ್ಟರ್ ಕೋ ಸಮಝ್ ನಹೀ ಪಡ್ತೀ ಕ್ಯಾ ಬೇಟಿ ಬಚಾಓ ಬೇಟಿ ಪಢಾಓ ಕಹಾ ಸಮಝ್ ಪಡೆಂಗಿ ಜೋ ರೋಜ್ ಘರ್ ಮೇ ನಹೀ ಹೈ ಉಸ್ಕೋ ಕ್ಯಾ ಸಮಝ್ ಪಡೆಂಗಿ ಉಸ್ಕೋ ನಾ ಔಲಾದ್ ನಾ ಔಲಾದ್ ಹೈ ಜಿತ್ನೆ ಭಿ ಹಮಾರೇ ಬಿಜೆಪಿ ಮೇ ಪೂರಾ ತರಿಫಾರ್ ಲೋಗ್ ಹೈ ತೋ ಇಸ್ ಲೇ ಇಲ್ಲಿ ಬಿಜೆಪಿ ಹತ್ರ ಬಿಜೆಪಿದವ್ರಲ್ಲಿ ಯಾವುದೇ ನೈತಿಕತೆ ಇಲ್ಲ, ಇವತ್ತು ಮಹಿಳೆಯರಲ್ಲಿ ಯಾವುದೇ ರಕ್ಷಣೆ ಇಲ್ಲ. ಇವತ್ತು ಅಂತ ಒಂದು ಪ್ರಜ್ವಲ್ ರೇವಣ್ಣ ಅಂತ ಟಿಕೆಟ್ ಕೊಟ್ಟು ಇವತ್ತು ಅವರಿಗೆ ಒಂದು ಒಳ್ಳೆಯ ಪ್ರೋತ್ಸಾಹ ನೀಡ್ತಕ್ಕಂಥ ಮೋದಿ ಅವರಿಗೆ ನಾವು ಧಿಕ್ಕಾರ ಕೂಗ್ತಾ ಇದ್ದೀವಿ. ಯಾವುದೇ ರೀತಿಯಿಂದ ಮಹಿಳೆಯರ ಪರವಾಗಿ ಈ ಬಿಜೆಪಿ ಸರ್ಕಾರ ಇಲ್ಲ. ನಾವು ಜನರಲ್ಲಿ ವಿನಂತಿ ಮಾಡ್ಕೋತೀವಿ, ನಮ್ಮ ಏನು ಯೋಜನೆಗಳನ್ನು ನಾವು ತಮ್ಮ ಮನೆಗೆ ಬಾಗಿಲಿಗೆ ಮುಟ್ಟಿಸ್ತಾ ಇದ್ದೀವಿ. ತಾವು ಒಳ್ಳೆಯ ವಿಚಾರವಾದ ಇದ್ದಂಥ ಪಕ್ಷಕ್ಕೆ ತಾವು ಮತ ಕೊಡಿ. ನಮ್ಮ ನಾಯಕರುಗಳಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಈ ಒಂದು ಕುಟೇರದಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗ, ಇದೊಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಮೆಚ್ಚಿ ಇವತ್ತು ತಾವೆಲ್ಲ ಮತದಾನ ಮಾಡಿ ಇವತ್ತು ಸಂವಿಧಾನ ಉಳಿಬೇಕಾದ್ರೆ ನಾವು ಮಹಿಳೆಯರು ಪ್ರತಿ ಬೂತ್ನಲ್ಲಿ ನಮ್ಮ ಮೇಲ್ಗೈ ಆಗ್ಬೇಕಂತೇಳಿ ತಪ್ಪರೆಯಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇಂಥ ಅನೇಕ ಯೋಜನೆಗಳು ಕೇಂದ್ರ ಸರ್ಕಾರದಿಂದನೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧೀಜಿ ಅವರ ನೇತೃತ್ವದಲ್ಲಿ ಮತ್ತು 25 ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಇವತ್ತು 5 ಯೋಜನೆಯಲ್ಲಿ ನಾವು ಪ್ರಮುಖವಾದಂಥ ಯೋಜನೆಗಳನ್ನು ತಗೊಂಡು ಇವತ್ತು ಪ್ರತಿ ಮನೆ ಬಾಗಿಲಿಗೆ ನಮ್ಮ ಮಹಿಳಾ ಟೀಮ್ ಎಲ್ಲರೂ ಕೂಡ ಹೋಗಿ ನಾವು ಅವ್ರನ್ನ ಮುಟ್ಟಿಸ್ದಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಕೋಮುವಾದಿ ಪಕ್ಷ ಬಿಜೆಪಿ ಪಕ್ಷಕ್ಕೆ ಯಾವತ್ತೂ ತಾವು ಮತ ಕೊಡಬಾರ್ದು. ಇವರು ಸಂವಿಧಾನಕ್ಕೆ ಧಕ್ಕೆ ತರ್ತಕ್ಕಂಥದ್ದು, ಮಹಿಳೆಯರಿಗೆ ಕೀಳವಾದಂಥ ನೋಡ್ತಕ್ಕಂಥದ್ದು. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ ಮನೆ ಮುಟ್ಟಿಸಿದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ, ದಾರಿ ತಪ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಸೌಜನ್ಯ ಗೌರವ ಏನು ಮಹಿಳೆಯರ ಬಗ್ಗೆ ಇಲ್ಲ. ದಿಸ್ ವಿಡಿಯೋ ಪ್ರೆಸೆಂಟೆಡ್ ಬೈ ಸಭಾ ಇಂಟರ್ನ್ಯಾಷನಲ್ ಸ್ಕೂಲ್ ಗುಲ್ಬರ್ಗಾ. ಸ್ಟೂಡೆಂಟ್ಸ್ ಗೆಟಿಂಗ್ ಬೋತ್ ಇಸ್ಲಾಮಿಕ್ ಅಂಡ್ ಮಾಡರ್ನ್ ಎಜುಕೇಶನ್ ಫ್ರಮ್ ವೆಲ್ ಕ್ವಾಲಿಫೈಡ್ ಟೀಚರ್ಸ್, ಇಂಡೋರ್ ಅಂಡ್ ಔಟ್ಡೋರ್ ಗೇಮ್ಸ್ ಅಂಡ್ ರಿಸೀವ್ ಕೇರ್ ಫ್ರಮ್ ಡೆಡಿಕೇಟೆಡ್ ಸ್ಟಾಫ್, ಏರ್ ಕಂಡೀಷನರ್, ಸ್ಮಾರ್ಟ್ ಕ್ಲಾಸಸ್. ಅಡ್ಮಿಷನ್ ಆರ್ ನೌ ಓಪನ್. ಕಾಂಟ್ಯಾಕ್ಟ್ ಫಾರ್ ಮೋರ್ ಡೀಟೇಲ್ಸ್.